आमदार आणि खासदार निवडणुकीत ज्याप्रमाणे मार्गदर्शक तत्वे लागू केली जातात त्याप्रमाणे ग्रामपंचायतीच्या निवडणुकीत देखील कोणताही अनुचित प्रकार घडू नये यासाठी सुरक्षा व्यवस्था हाती घेण्यात येणार असल्याची माहिती SP लक्ष्मण निंबर्गे यांनी दिली आहे. बेळगाव जिल्ह्यातील ग्रामपंचायतीच्या निवडणुकीबाबत जिल्हाधिकारी कार्यालयात घेतलेल्या पत्रकार परिषदेत ते माहिती देत होते. सर्व मतदान केंद्राचे दोन विभागात वर्गीकरण करण्यात आले आहे. साध्या आणि कठीण अशा दोन गटात विभागणी करण्यात आली आहे. कठीण मतदान केंद्रावर 90%हून जास्त मतदान होते त्यावेळी ते कठीण बूथ म्हणून चिन्हांकित होते. जर एखाद्या व्यक्तीकडे 75% जास्त मतदान असेल तर मिसिंग मतदार जास्त असतील किंवा एकदा मतदान केल्यावर पुन्हा मतदान करीत असेल तर पैसे वाटप तसेच जास्त महिला मतदार असतील तर ती मतदान केंद्रे कठीण मतदार केंद्रात येतात. अशी कठीण मतदान केंद्रांवर कशा प्रकारे सुरक्षा नियोजन करावे हे निश्चित करण्यात आले आहे. तिथल्या परिस्थितीनुसार संबंधित बूथमध्ये बंदोबस्त तैनात करण्यात येतील. जिल्हा पोलीस अधीक्षक लक्ष्मण निंबर्गे यांनी यावेळी सांगितले की मतदानावेळी पैसे वाटपामुळे मतदारांवर परिणाम होऊ शकतो यावर पाळत ठेवण्यासाठी पथके तैनात करण्यात आले आहेत. ಮತ್ತು ಅಂತರರಾಜ್ಯ ಸೊ ಅದನ್ನ ವರ್ಕೌಟ್ ಮಾಡಿಬಿಟ್ಟು ಲಾಸ್ಟ್ ನಾವು MLA ಮತ್ತೆ ಪಾರ್ಲಿಮೆಂಟ್ ರಿಲೇಕ್ಷನ್ ಆಗಿರ್ಬೋದು MLA ಇಲೆಕ್ಷನ್ ಆಗಿರ್ಬೋದು ಬೈ ಇಲೆಕ್ಷನ್ ಆಗಿರ್ಬೋದು ನಾವು ಸ್ಟ್ರಾಟಜಿಕ್ ಲೊಕೇಶನ್ಸ್ ಗಳನ್ನ ಐಡೆಂಟಿಫೈ ಮಾಡಿಬಿಟ್ಟು ಸೊ ಸಮ್ ಚೆಕ್ ಪೋಸ್ಟ್ ಗಳಿಗೆ ಪರ್ಮನೆಂಟ್ ಆಗಿರುತ್ತೆ ಸಮ್ ಚೆಕ್ ಪೋಸ್ಟ್ ಗಳಿಗೆ ಮೂವಿಂಗ್ ಸರ್ಪ್ರೈಸ್ ಚೆಕ್ ಪೋಸ್ಟ್ ಗಳು ಕೂಡ ಇರುತ್ತೆ ಅದರ ಪ್ರಕಾರ ನಮ್ದು ಡಿಸೈಡ್ ಆಗುತ್ತೆ. ಆಸ್ ಆಫ್ ನೋ 2-3 ಚೆಕ್ ಪೋಸ್ಟ್ ಪರ್ ತಾಲೂಕು ಮಾಡಬೇಕು ಅನ್ನೋದನ್ನ ಇದೆ ಡಿಪೆಂಡಿಂಗ್ ಅಪಾನ್ ಸಿಚುವೇಶನ್ ಅಂಡ್ ರಿಕ್ವೈರ್ಮೆಂಟ್ ಅದು ಬದಲಾವಣೆಗೆ ಒಳಪಡುತ್ತೆ. ಯಾಕಂತಂದ್ರೆ ನಮ್ಮ ಗಡಿಭಾಗ ಏನಾಗುತ್ತೆ ಅದನ್ನ ಈ ಕಾರವಾರ ಮತ್ತೆ ನಮ್ಮ ಕೊಲ್ಹಾಪುರ್ ಜಿಲ್ಲೆ ಆಗಿರ್ಬೋದು ಸಾಂಗ್ಲಿ ಜಿಲ್ಲೆ ಆಗಿರ್ಬೋದು ಅದೇ ರೀತಿ ಸಿಂಧುದುರ್ಗ ಆಗಿರ್ಬೋದು ಅಲ್ಲಿ ನಮ್ಮ ಠಾಣಾ ಮಟ್ಟದಲ್ಲಿ ಆಲ್ರೆಡಿ ಏನು ಗಡಿ ಸರ್ವೆಗಳನ್ನ ಮಾಡ್ತಾ ಇದ್ದಾರೆ. ನಮ್ಗೆ ಮೇನ್ ಏನ್ ಬರುತ್ತೆ ಅಂತಂದ್ರೆ ಮೈಗ್ರೆಂಟ್ ವರ್ಕರ್ಸ್ ಇದ್ದು ಕೆಲವೊಂದು ಸಮಸ್ಯೆಗಳು ತಿಳಿದುರುವಂತಹ ಸಾಧ್ಯತೆ ಇರುತ್ತೆ. ಯಾಕಂತಂದ್ರೆ ಅವರು ಮತದಾನದ ಹಿಂದಿನ ದಿನ ಬರ್ಬೋದು ಅಥವಾ ಮತದಾನಕ್ಕೆ ಬರದೇ ಇರ್ಬೋದು ಆ ಸಮಯದಲ್ಲಿ ಕೆಲವೊಂದಿಷ್ಟು ಬೇರೆ ಕಡೆಯಿಂದ ಬಂದು ಮತದಾನ ಮಾಡುವಂತ ಸಾಧ್ಯತೆಗಳಿದ್ದಲ್ಲಿ ಅಲ್ಲಿ ಸೂಕ್ಷ್ಮವಾದ ಆಲ್ರೆಡಿ ನಾವು ಇದನ್ನ ಅಥಣಿ ಮತ್ತೆ ಕಾರ್ಬೋಟೈಸೇಷನ್ಸ್ ಅಲ್ಲೂ ಕೂಡ ಇದನ್ನ ಫೋಕಸ್ ಪಟ್ಟು ನಾವು ಮಾಡಿದ್ವಿ. ಅದೇ ರೀತಿ ಪಂಚಾಯತ್ ಇಲೆಕ್ಷನ್ಸ್ ಅಲ್ಲಿ ಯಾಕಂತಂದ್ರೆ ಕೆಲಸಕ್ಕಂತ ಶುಗರ್ ಫ್ಯಾಕ್ಟ್ರಿಸ್ ಆಗಿರ್ಬೋದು ಇಂಡಸ್ಟ್ರಿ ಆಗಿರ್ಬೋದು ಮೈಗ್ರೆಂಟ್ ವರ್ಕರ್ಸ್ ಹೋಗಿರ್ತಾರೆ ಕೆಲವೊಮ್ಮೆ ಅವ್ರ ಹೆಸರುಗಳನ್ನು ಮಿಸ್ ಆಗಿ ಕೆಲವೊಮ್ಮೆ ಪ್ರಾಬ್ಲಮ್ಸ್ ಗಳು ಆಗ್ತಾ ಇರುತ್ತೆ ಅಥವಾ ಇಲ್ಲದೆ ಅವರ ಹೆಸರಲ್ಲೇ ಬೇರೆಯವರು ಮತದಾನ ಮಾಡುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆಲ್ಲರೂ ನಾವು ಫೋಕಸ್ ಮಾಡಿ ವರ್ಕ್ ಮಾಡ್ತಾ ಇದ್ದೀವಿ. ಮೈಗ್ರೆಂಟ್ ವರ್ಕರ್ಸ್ ಅನ್ನ ಅವರು ಇದು ಕ್ಯಾಂಡಿಡೇಟ್ಸ್ ವೆಹಿಕಲ್ ಮಾಡಿ ಕರ್ಕೊಂಡ್ ಬರೋ ಅಂತ ಪದ್ಧತಿನೂ ಇದೆ. ಅವರೇ ಅದಕ್ಕೆ ಚೆಕ್ ಪೋಸ್ಟ್ ಗಳ ನಿರ್ವಹಣೆ ಅದಕ್ಕೆ ಇರುತ್ತೆ ಬಾರ್ಡರ್ ಗಳಲ್ಲಿ. ಅದು ಚೆಕ್ ಪೋಸ್ಟ್ ಗಳು ಏನು ಮಹಾರಾಷ್ಟ್ರ ಬಾರ್ಡರ್ ಏನಿದೆ ಚೆಕ್ ಪೋಸ್ಟ್ ಗಳು ನಾವು ಕೋವಿಡ್ ಟೈಮ್ದಲ್ಲಿ ಯಾವ ರೀತಿ ಚೆಕ್ ಪೋಸ್ಟ್ ಗಳನ್ನ ನಾವು ಮಾಡಿದ್ವಿ ಅದೇ ರೀತಿ ಚೆಕ್ ಪೋಸ್ಟ್ ಗಳ ನಿರ್ವಹಣೆನೂ ಆಗುತ್ತೆ. ಮತ್ತೆ ಈಗ ನಾವು ಕ್ರಿಟಿಕಲ್ ಪೋಲಿಂಗ್ ಬೂತ್ ಅಂತ ನಾವೇನ್ ಹೇಳ್ತಾ ಇದೀವಲ್ಲ ಕ್ರಿಟಿಕಲ್ ಡೆಫಿನಿಷನ್ಸ್ ದಲ್ಲಿನೇ ನಾವು ಈಗ ಇಲೆಕ್ಷನ್ ದಿನಾನೇ ನಾವು ಸ್ಟಡಿ ಮಾಡೋದಲ್ಲ ಇವಾಗಿಂದನೇ ಸ್ಟಡಿ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಒನ್ ಆಫ್ ದ ಫ್ಯಾಕ್ಟರ್ ಏನಂತಂತಂದ್ರೆ ಮಿಸ್ಸಿಂಗ್ ವೋಟರ್ಸ್ ಲಿಸ್ಟ್ ಅನ್ನೋದು ಒಂದಿರುತ್ತೆ. ಅಂತಂದ್ರೆ ಅಲ್ಲಿ ಮತದಾನ ಪಟ್ಟಿಯಲ್ಲಿ ಅವ್ರ ಹೆಸರು ಇದ್ರು ಅವ್ರ ಊರಲ್ಲಿ ಇಲ್ಲದೇ ಇರ್ತಿರುತ್ತೆ ಅದು ಕ್ಲೋಸ್ ಟು ಎಲ್ಲರೂ ಭೇಟಿ ಅದು. ಯಾಕಂತಂದ್ರೆ ಇಲೆಕ್ಷನ್ ಮತದಾನದಿಂದ ಬರಬಹುದು ಬರದೇ ಇರಬಹುದು ಆ ಸಂದರ್ಭದಲ್ಲಿ ಕೆಲವೊಮ್ಮೆ ಗಲಾಟೆಗಳಾಗುವಂತ ಸಾಧ್ಯತೆಗಳಿರ್ತವೆ. ಸೊ ಅದನ್ನ ನಾವು ಮುಂಚಿತವಾಗಿನೇ ನಮ್ಮ ಬಂದೋಬಸ್ತ್ ಸ್ಕೀಮ್ ದಲ್ಲಿ ಅಂತ ಅಂಶಗಳನ್ನ ನಾವು ಕನ್ಸಿಡರ್ ಮಾಡ್ತಾ ಇದೀವಿ. ಸರ್ ಈ ರೌಡಿ ಸೆಟ್ಟಿಂಗ್ ಪರಿಣಾಮ ನಮ್ದು ಬೇರೆ ಬೇರೆ ರೀಸನ್ ಗೋಸ್ಕರ ಗಡಿಪಾರು ಮತ್ತೆ ಗುಂಡಾ ಆಕ್ಟ್ ಅದೆಲ್ಲ ಬೇರೆ ಬೇರೆ ಅಂಶಗಳಿದೆ. ಬಟ್ ಚುನಾವಣೆಗೆ ಸಂಬಂಧಪಟ್ಟಂತೆ ಅಂತ ಅಂಶಗಳು ಕಂಡು ಬಂದಾಗ ಅದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಬಟ್ ರೌಡಿ ಶೀಟರ್ಸ್ ಅಂದ್ರೆ ಇಟ್ಸ್ ಅ ಕಂಟಿನ್ಯೂಸ್ ಪ್ರೋಸೆಸ್. ಸೊ ಅದನ್ನ ಸಂದರ್ಭಕ್ಕೆ ತಕ್ಕಂತೆ ಅದನ್ನ ಯೂಸ್ ಮಾಡ್ಕೋತೀವಿ. अबकारी आणि पोलीस विभागामार्फत तालुका चेकपोस्ट सुरू करण्यात येतील. ते म्हणाले की निवडणूक आयोगाच्या सूचनेनुसार सर्व व्यवस्था केली जाईल. आंतरराज्य आंतरजिल्हा आणि आंतर तालुका स्तरावर चेकपोस्ट सुरू केली जातील. सीमावर्ती तालुक्याच्या प्रश्नावर शेजारील राज्य विभाग अधिकाऱ्यांशी चर्चा केली जाईल असे SP लक्ष्मण निंबर्गे यांनी स्पष्ट केले आहे.